मंगळूरु नगरद मण्णगुड्ड प्रदेशद जनरु कळेद हलवु समयदिंद हावुगळ उपटळदिंद कंगेट्टु होगिद्दारे। हावुगळ उपटळ अदेष्टु इदे अंद्रे संजेयागुत्तिद्दंते पार्किंग माडिद वाहनगळोळगे हागू होरगे हावुगळु काणिसिकोळ्ळुत्तिवे। मण्णगुड्डद कांतराज शेट्टि लेन् समीपद दत्त अपार्टमेंट बळिय निवासिगळु ई हाविन समस्ये एदुरिसुत्तिद्दारे। इल्लि हलवारु मनेगळिद्दु केलवोंदु मनेगळ सुत्तमुत्त काडु बेळेदु पाळु बिद्द स्थितियल्लिदे। इन्नु हीगे पाळु बिद्दिरुव जागद मालकरु इल्ले अक्कपक्कदल्लि वासवागिद्दरू जागवन्न क्लीन माडुव केलस माडिल्ल। इदरिंद ई प्रदेशदल्लि हावुगळ उपटळ जास्तियागिद्दु जनरु भयदल्ले नडेदाडुव परिस्थिति निर्माणवागिदे। ವಠಾರವನ್ನ ಕ್ಲೀನ್ ಇರಿಸದೆ ಹಾವುಗಳು ಬರುತ್ತಿರುವ ಬಗ್ಗೆ ಪಾಲಿಕೆಗೆ ಮಾಹಿತಿ ನೀಡಿದ್ರು ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ। ಇನ್ನು ಹೆಬ್ಬಾವು ಸೇರಿದಂತೆ ವಿಷಕಾರಿ ಹಾವುಗಳು ಇಲ್ಲಿ ಪ್ರತ್ಯಕ್ಷವಾಗಿದ್ದು ಹಲವು ಬಾರಿ ಹಾವು ಹಿಡಿಯಲು ಸ್ಥಳೀಯರು ಜನ ಕರೆಸಿದ್ದಾರೆ। ಆದರೆ ತಿಂಗಳಲ್ಲಿ 4-5 ಬಾರಿ ಹಾವು ಹಿಡಿಯಲು ಬರುವವರಿಗೆ ಹಣ ನೀಡುವ ಸಮಸ್ಯೆ ಎದುರಾಗಿದ್ದು ಈಗ ಜನರೇ ಹಾವುಗಳನ್ನು ಹಿಡಿದು ರಕ್ಷಣೆ ಮಾಡುವ ಕೆಲಸ ಮಾಡುತ್ತಿದ್ದಾರೆ। ಇದೀಗ ಇದೇ ಜಾಗದಲ್ಲಿ ಭಾರೀ ಗಾತ್ರದ ಹೆಬ್ಬಾವು ಕಾಣಿಸಿಕೊಂಡಿದ್ದು ಸ್ಥಳೀಯರು ಸಾಹಸಪಟ್ಟು ಹಿಡಿದು ರಕ್ಷಣೆ ಮಾಡಿದ್ದಾರೆ। ಈ ವೇಳೆ ಈ ವ್ಯಕ್ತಿಯೊಬ್ಬರಿಗೆ ಹಾವು ಕಡಿದು ಗಾಯ ಕೂಡ ಮಾಡಿದೆ। फस्ट आज सुंद फस्ट कट पड़े अटे लोक पड़े लोक पड़े ಮಣ್ಣಗುಡ್ಡದ ಈ ಪ್ರದೇಶದಲ್ಲಿನ ಹಾವಿನ ಸಮಸ್ಯೆಗೆ ಪಾಲಿಕೆ ಸೂಕ್ತ ಪರಿಹಾರ ಕಲ್ಪಿಸಬೇಕಾಗಿದೆ। ತಮ್ಮ ವಠಾರವನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳದೆ ಕಾಡು ಬೆಳೆಸಿದ ಮಾಲೀಕರಿಗೆ ಪಾಲಿಕೆ ಎಚ್ಚರಿಕೆ ನೀಡಬೇಕಾಗಿದೆ। ವಿಷಕಾರಿ ಹಾವುಗಳ ತಾಣವಾಗಿ ಮಕ್ಕಳು ವೃದ್ಧರು ಓಡಾಡುವ ಈ ಜಾಗದಲ್ಲಿ ಹಾವಿನಿಂದ ಪ್ರಾಣಾಪಾಯ ಆಗುವ ಮೊದಲು ಪಾಲಿಕೆ ಕ್ರಮ ಕೈಗೊಳ್ಳಲಿ ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ।